ಮಳವಳ್ಳಿ ತಾಲೂಕಿನ ಬಿಜಿಪುರ ಹೋಬಳಿಯ ಬೆಳಕಾವಾಡಿ ಗ್ರಾಮದ ನೂತನ ನಾಡಗೌಡರಾಗಿ ಮಯೂರ ಎಂಬ್ರವರನ್ನು ಎಲ್ಲ ಕೋಮಿನ ಯಜಮಾನರು ಇಂದು ಆಯ್ಕೆ ಮಾಡಿದ್ದಾರೆ. ಬೆಳಕಾವಾಡಿ ಗ್ರಾಮದಲ್ಲಿ ಹಿಂದೆ ನಾಡಗೌಡರಾಗಿದ್ದ ಬಿಎಂ ಪ್ರಸನ್ನರವರು ಅನಾರೋಗ್ಯದಿಂದ ಇತ್ತೀಚೆಗೆ ನಿಧನ ಹೊಂದಿದ್ದ ಹಿನ್ನೆಲೆಯಲ್ಲಿ ತೆರವಾಗಿದ್ದ ನಾಡಗೌಡರವರ ಸ್ಥಾನಕ್ಕೆ ಗುರುವಾರ ಬೆಳಗ್ಗೆ ಗ್ರಾಮದಲ್ಲಿರುವ ತುಂಡಂಗೇರಿ ಮಾಯಮ್ಮ ದೇವಸ್ಥಾನದಲ್ಲಿ 23 ಕೋಮಿನ ಯಜಮಾನರು ಸಭೆ ನಡೆಸಿ ಇಂದಿನ ನಾಡಗೌಡರ ವಂಶಸ್ಥರೆಯಾದ ಮಯೂರ ಹೆಂಬ್ರವರನ್ನು ಸಾರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಬಳಿಕ ಎಲ್ಲ ಕೋಮಿನ ಯಜಮಾನರು ನೂತನ ನಾಡಗೌಡರಿಗೆ ಮಯೂರ ಹೆಂಬ್ರವರಿಗೆ ಮೈಸೂರು ಪೇಟೆ ತೊಡಿಸಿ ಜೊತೆಗೆ ಶಾಲು ಹೊದಿಸಿ ಶುಭ ಹಾರೈಸಿದರು. ನೂತನ ನಾಡಗೌಡರು ಮಯೂರ ಹೆಂ ಮಾತನಾಡಿ, ನಾಡಗೌಡರಾಗಿ ನನ್ನನ್ನು ಆಯ್ಕೆ ಮಾಡಿದ ಎಲ್ಲ ಕೋಮಿನ ಯಜಮಾನರಿಗೂ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನಿಮ್ಮೆಲ್ಲರ ಅನುಭವದೊಂದಿಗೆ ನಾನು ಸಹ ನಿಮ್ಮ ಜೊತೆ ಸೇರಿ ಗ್ರಾಮದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುತ್ತೇನೆ ಎಂದು ತಿಳಿಸಿದರು. ಇದೇ ವೇಳೆ ವಿವಿಧ ಕೋವಿನ ಯಜಮಾನರುಗಳಾದ ಪಟೇಲರು, ಮಹಾದೇವ ಸ್ವಾಮಿ, ಎಸ್ ಗೌಡ್ರು ಪುಟ್ಟಸ್ವಾಮಿ, ಮಹಾದೇವ ಶೆಟ್ಟಿ, ಸಿದ್ದಲಿಂಗಪ್ಪ, ಕಾಂತರಾಜು, ಸಿದ್ದಯ್ಯ, ಚಿಕ್ಕ ವೆಂಕಟಯ್ಯ, ಚಲವಾದಿ ರವಿ, ರಾಜಪ್ಪಾಜಿ, ಶಂಕರಯ್ಯ, ಮಹೇಶ್, ಬಸವರಾಜು, ಮಹಾದೇವಪ್ಪ, ಪ್ರಭಾಕರ್ ಸ್ವಾಮಿ, ಅರ್ಚಕ ಪ್ರಸನ್ನ ಸೇರಿದಂತೆ ಹಲವರು ಹಾಜರಿದ್ದರು.